ನಮಸ್ಕಾರ, ನಾನು ನಿಮ್ಮ ಆಯುರ್ವೇದ ಡಾಕ್ಟರ್ ಪ್ರಜ್ವಲ್ ಹಿರೇಮಠ್. ಕ್ಲೈಮೇಟ್ ಎಲ್ಲ ಚೇಂಜಸ್ ಆಗಿದೆ. ಯಾರು ನೋಡಿದ್ರು ಶೀತ, ಯಾಕಂದರೆ ಫುಲ್ ಕೋಲ್ಡು. ಸೊ ನೀವು ಫ್ರೀಕ್ವೆಂಟಾಗಿ ಈಗ ರನ್ನಿಂಗ್ ನೋಸ್ ಇಲ್ಲ ನೋಸ್ ಬ್ಲಾಕ್ ಆಗೋದು, ಈ ಥರ ಕಂಡೀಷನ್ ಈಗ ಸಹಜ. ಸೊ ಈ ಥರ ಕಂಡೀಷನಲ್ಲಿ ನಾವು ಮನೆಯಲ್ಲೇ ಏನಾದರೂ ಸ್ವಲ್ಪ ಸೊಲ್ಯೂಷನ್ ಕಂಡು ಹಿಡ್ಕೋಬೋದಾ ಅಂತಂದರೆ ನಿಮ್ಮ ಮುಂದೆ ನಾವೀಗ ಡೆಮಾನ್ಸ್ಟ್ರೇಟ್ ಮಾಡಿ ತೋರಿಸ್ತೀವಿ. ಮನೆಯಲ್ಲಿ ಇರುವಂತಹ ಒಂದು ದ್ರವ್ಯಗಳಿಂದ ಹೇಗೆ ನಾವು ಆ ಕಂಡೀಷನ್ನಿಂದ ಹೊರಗೆ ಬರ್ಬೋದು, ಹೇಗೆ ನಾವು ರಿಲೀಫ್ ಪಡ್ಕೋಬೋದಂತ. ಇದು ಕ್ಯಾಂಡಲ್ ಗೊತ್ತಿರೋದು ಎಲ್ಲರಿಗೂ. ದೆನ್ ನೆಕ್ಸ್ಟ್ ಅರ್ಶದ ಕೊಂಬು. ಇದನ್ನು ನಾವು ಹೀಟ್ ಮಾಡಬೇಕು. ಈಗ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇದೆ. ಇದಕ್ಕೆ ನಾವು ಆ್ಯಕ್ಚುಲಿ ಧೂಮಪಾನ ಅಂತೀವಿ. ಯೂಶ್ವಲಿ ನಾವು ಆಫ್ಟರ್ ಸದ್ಯೋಮನ ಸದ್ಯವಿರಚನೆ ಏನು ಅಂತಿರ್ತೀನಲ್ಲ, ಅದಾದ್ಮೇಲೆ ಮಾಡ್ತೀವಿ ಇದನ್ನು. ಆದರೆ ನಾವು ಅಲ್ಲಿ ಯೂಸ್ ಮಾಡುವಂತಹ ಮೆಡಿಸನ್ ಬೇರೆ. ಇಲ್ಲಿ ನಾವು ಇದಕ್ಕೆ ನಾವು ಹರಿದ್ರ ಅಂತೀವಿ, ಅಂದರೆ ಅರ್ಶಿಣದ ಕೊಂಬು. ನಿಜ ನಮಗೆ ಆ್ಯಕ್ಚುಲಿ ನೋಸ್ ಬ್ಲಾಕ್ ಆಗಿತ್ತು. ಸೊ ಇಟ್ಸ್ ವೆರಿ ಎಫೆಕ್ಟಿವ್. ಫುಲ್ ಕ್ಲಿಯರ್ ಆಗಿಬಿಟ್ಟಿದೆ. ಈಗ ಇದನ್ನು ತೊಗೋಬೇಕಾದ್ರೆ